ಎಲ್ಲರಿಗೂ ಶುಭೋದಯ ಮಕ್ಕಳೇ ಎಲ್ಲರೂ ಹೇಗಿದ್ದೀರಾ ನಾವು ಇಂದಿನ ತರಗತಿಯಲ್ಲಿ 8ನೇ ತರಗತಿಯ ಏನಾದರೂ ಮಾಡಿ ದೂರಬೇಡಿ ಅನ್ನೋ ಮಧ್ಯ ಭಾಗವನ್ನು ಅಧ್ಯಯನ ಮಾಡಿದ್ದೇವೆ ಈ ತರಗತಿಯಲ್ಲಿ ಪರಿವರ್ತನೆ ಅನ್ನೋ ಮಧ್ಯ ಭಾಗವನ್ನು ಅಧ್ಯಯನ ಮಾಡೋಣ ಎಲ್ಲರಿಗೂ ಪ್ರಸ್ತುತ ಮಧ್ಯ ಭಾಗವನ್ನು ಜಿಎಸ್ ಬಸವರಾಜ ಶಾಸ್ತ್ರಿಯವರು ಬರೆದಿರುವ ಪರಿವರ್ತನೆ ಅನ್ನೋ ಮಧ್ಯ ಭಾಗವನ್ನು ಅಧ್ಯಯನ ಮಾಡೋಣ ನೋಡಿ ಮಧ್ಯ ಪರಿವರ್ತನೆ ಅಂತ ಅಂದ್ರೆ ಪದದಲ್ಲೇ ಗೊತ್ತಾಗ್ತಿದೆ ಏನಂತ ಅಂತ ಬದಲಾವಣೆ ಯಾರು ಯಾರನ್ನ ಯಾವ ರೀತಿ ಹೇಗೆ ಬದಲಾವಣೆ ಮಾಡಿದ್ರು ಅಂತ ನಮಗೆ ಜಿಎಸ್ ಬಸವರಾಜ ಶಾಸ್ತ್ರಿಯವರು ಕೊಟ್ಟಿದ್ದಾರೆ ಅಧ್ಯಯನ ಒಂದು ಅವನ ಶಿಷ್ಯನಾಗುತ್ತಾನೆ ನೋಡಿ ಮಕ್ಕಳ ಕವಿ ಎಷ್ಟು ಚೆನ್ನಾಗಿ ಹೇಳಿದರೆ ಒಂದು ಒಳ್ಳೆ ರೀತಿಯಾದಂತಹ ಮಾತುಗಳನ್ನು ಮಾತಾಡ್ತಾ ಇದ್ರೆ ಮತ್ತೆ ನಾವು ಹಿತಕರವಾಗಿ ಅಂದ್ರೆ ಕೇಳಲಿಕ್ಕೆ ಇನ್ನು ಕೇಳೋಣ ಅನ್ನೋ ಹಾಗೆ ಇರಬೇಕು ಮಾತುಗಳು ಆ ರೀತಿ ಮಾತಾಡ್ತಾ ಇದ್ರೆ ಎಂತಹ ಕಠಿಣ ಮನಸ್ಸುಳ್ಳ ವ್ಯಕ್ತಿಯು ಕೂಡ ನಮ್ಮ ಶಿಷ್ಯನಾಗುತ್ತಾನೆ ಉದಾಹರಣೆಗೆ ನನ್ನ ತಂದೆ ಗಾಣಿಕರ ಶಿವಯ್ಯ ಅವರು ಪಿಡಿಲು ವಾದಕ ಬಯಲಾಟದ ನಿರ್ದೇಶಕರಾಗಿ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಸಿದ್ಧರಾಗಿದ್ದರು ಅಂದ್ರೆ ಪಿಡಿಲು ನುಡಿಸೋದ್ರಲ್ಲಿ ಅದನ್ನ ಹೇಳಿಕೊಡೋದ್ರಲ್ಲಿ ಗಾಣಿಕರ ಶಿವಯ್ಯ ಅವರು ಆ ಸ್ಥಳದಲ್ಲಿ ಅಂದ್ರೆ ರಾಯಚೂರಿನಲ್ಲಿ ಪ್ರಸಿದ್ಧರಾಗಿದ್ದಂತಹ ವ್ಯಕ್ತಿ ಒಂದು ಸಲ ಆಟ ಮುಗಿಸಿ ಸಂಭಾವನೆ ಪಡೆದ ಊರಿಗೆ ಮರಳುವಾಗ ದಾರಿಯಲ್ಲಿ ಇರುವ ಈಚಲ ವನದಲ್ಲಿ ನಾಲ್ಕು ಜನ ಕಳ್ಳರು ಗಂಟು ಬೀಳುತ್ತಾರೆ ಒಂದು ಪ್ರೋಗ್ರಾಮ್ ಅನ್ನು ಮುಗಿಸಿಕೊಂಡು ಬರ್ತಾ ಇರಬೇಕಾದ್ರೆ ನಾಲ್ಕು ಜನ ಕಳ್ಳರು ಈಚಲ ಮರದ ಬಳಿಯಲ್ಲಿ ಗಾಣಿಕ ಶಿವಯ್ಯ ಅವರನ್ನ ಅಟ್ಯಾಕ್ ಮಾಡ್ತಾರೆ ಆಗ ನನ್ನ ತಾತನು ಎದರದೆ ಧೈರ್ಯದಿಂದ ಕಳ್ಳರನ್ನು ಕುರಿತು ಅಯ್ಯ ನಿಮಗೆ ಹಣ ಬೇಕು ಅದು ನನ್ನಲ್ಲಿದೆ ಅದನ್ನು ನಿಮಗೆ ಕೊಡುತ್ತೇನೆ ಯಾವ ತಕರಾರೂ ಇಲ್ಲ ಆದರೆ ನೀವು ನನ್ನ ಆಸೆಯನ್ನ ಪೂರೈಸಬೇಕು ಆಗ ಅಟ್ಯಾಕ್ ಮಾಡಿದ ಕಳ್ಳರಿಗೆ ಹೇಳ್ತಾರೆ ಗಾಣಿಕ ಶಿವಯ್ಯ ಅವರು ನಿಮಗೆ ಹಣ ಬೇಕು ಅದು ನನ್ನಲ್ಲಿದೆ ಆದರೆ ನಾನು ಹೇಳಿದಂತ ಒಂದು ನನ್ನ ಒಂದು ಆಸೆಯನ್ನು ನೀವು ಪೂರೈಸಬೇಕು ಅಂತ ಗಾಣಿಕ ಶಿವಯ್ಯ ಅವರು ಹೇಳ್ತಾರೆ ಆಗ ಕಳ್ಳರು ಹೇಳಿದಾಗ ಖಂಡಿತವಾಗಿಯೂ ನಿಮ್ಮ ಆಸೆಯನ್ನ ಪೂರೈಸುತ್ತೇವೆ ಅದೇನು ಹೇಳಿ ಎನ್ನಲು ತಾತನು ಅದೇನು ಕಷ್ಟದಾಯಕವಲ್ಲ ಕಿವಿಗಳಿಗೆ ಹಿತಕರವಾದದ್ದು ನೀವು ನಿಶ್ಚಿಂತೆಯಿಂದ ಕುಳಿತು ಅರ್ಧ ತಾಸು ನನ್ನ ಸಂಗೀತವನ್ನ ಕೇಳಬೇಕು ನಿಮಗೆ ಕಷ್ಟಕರವಾದ ಕೆಲಸ ಯಾವುದನ್ನು ಕೊಡಲ್ಲ ಆದರೆ ನೀವು ಅರ್ಧ ಗಂಟೆ ಕುತ್ಕೊಂಡು ಹಿತಕರವಾದ ಸಂಗೀತವನ್ನ ಕೇಳಬೇಕು ನನ್ನ ಸಂಗೀತವನ್ನ ನೀವು ಕೇಳಬೇಕು ಅಂತ ಗಾಣಿಕ ಶಿವಯ್ಯ ಅವರು ಕಳ್ಳರಿಗೆ ಹೇಳ್ತಾರೆ ಅದರಿಂದ ನಾವೇನು ಕಳೆದುಕೊಳ್ಳುವುದು ಇಲ್ಲವಲ್ಲ ಖಂಡಿತವಾಗಿಯೂ ನಿಮ್ಮ ಸಂಗೀತವನ್ನ ಕೇಳ್ತೀವಿ ಅದರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ ಎಂದು ಮರದ ಕೆಳಗೆ ಗಾಣಿಕ ಶಿವಯ್ಯ ಮತ್ತೆ ನಾಲ್ಕು ಜನ ಕಳ್ಳರು ಹೋಗಿ ಕುತ್ಕೊಂತಾರೆ ಮುಂದೆ ಹಳ್ಳದ ನೀರು ಜುಡುಗು ಎಂದು ನಿಧಾನಕ್ಕೆ ಹರಿಯುತ್ತಲೇ ಇರುತ್ತದೆ ಅಂದ್ರೆ ಆ ಮರದ ಮುಂದೆಯೇ ಜುಳುಜುಳು ಅಂತ ನದಿ ಹರಿತಾ ಇರುತ್ತೆ ಆ ಮರದ ಕೆಳಗಡೆ ಹೋಗಿ ಕುತ್ಕೊಂತಾರೆ ತಾತನು ಪಿಟೂಲು ಬಾರಿಸುತ್ತಾ ಮಧುರವಾದ ಕಂಠದಿಂದ ಹಾಡತೊಡಗಿದರು ಮೊದಲೇ ಸೈಲೆಂಟ್ ಆಗಿರುವಂತಹ ನೇಚರು ಮತ್ತೆ ಜುಳುಜುಳು ಅಂತ ಹರಿತಾ ಇರುವಂತಹ ನದಿ ಮತ್ತೆ ಗಾಣಿಕ ಶಿವಯ್ಯ ಅವರು ತನ್ನ ಮ್ಯೂಸಿಕ್ ಅನ್ನ ಸ್ಟಾರ್ಟ್ ಮಾಡಿದರೆ ಜೊತೆಗೆ ಹಾಡೋದನ್ನ ಸ್ಟಾರ್ಟ್ ಮಾಡಿದರೆ ಆ ಸೈಲೆಂಟ್ ಆಗಿರುವಂತಹ ನಿಶಬ್ದವಾದಂತಹ ಪರಿಸರದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಕೇಳಕ್ಕೆ ಮಕ್ಕಳ ಹೌದಲ್ವಾ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು ಕೂಡ ಕೊನೆಗೆ ಎಚ್ಚೆತ್ತ ಕಳ್ಳರು ಅರ್ಧ ತಾಸು ಅಲ್ಲ ಒಂದು ತಾಸು ಮೈ ಮರೆತು ಆ ಸಂಗೀತವನ್ನ ಕೇಳ್ತಾರೆ ಆಗ ಎಚ್ಚೆತ್ತ ಒಬ್ಬ ಕಳ್ಳ ತಾತ ನಮಗೆ ನಿಮ್ಮ ಹಣವು ಬೇಡ ನಮ್ಮಲ್ಲಿರುವ ಹಣವನ್ನು ಕೂಡ ನಾವು ನಿಮಗೆ ಕೊಡ್ತೀವಿ ನಮಗೆ ನಿಮ್ಮ ಆಶೀರ್ವಾದವಷ್ಟೇ ಸಾಕು ಅಂತ ಹೇಳಿ ಹೊರಳಿಕ್ಕೆ ಸಿದ್ಧ ಆಗ್ತಾರೆ ಆಗ ತಾತ ಹೇಳ್ತಾರೆ ನೋಡಿ ಕಳ್ಳರೇ ದಯಾಳುಗಳೇ ನಿಮ್ಮಲ್ಲಿರುವ ಹಣದ ಜೊತೆಗೆ ನನ್ನಲ್ಲಿರುವ ಹಣವನ್ನು ಕೂಡ ಕೊಡ್ತೀನಿ ಈ ರೀತಿ ಕಳ್ಳತನವನ್ನು ಮಾಡೋದು ಬಿಟ್ಟು ನೀವು ಒಬ್ಬ ವ್ಯಾಪಾರಿಯಾಗಿ ಒಂದು ಏನು ಒಂದು ಬದುಕನ್ನು ಒಳ್ಳೆ ರೀತಿಯಾದಂತಹ ಬದುಕನ್ನು ನಡೆಸಿ ಅಂತ ಗಾಣಿಕ ಶಿವಯ್ಯ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರನ್ನ ಕಳಿಸ್ಕೊಡ್ತಾರೆ ಆ ಹಣವನ್ನು ತಗೊಂಡು ಕಳ್ಳರು ನಾಲ್ಕು ಜನ ಕಳ್ಳರು ಸಮವಾಗಿ ಆ ಹಣವನ್ನು ಹಂಚಿಕೊಂಡು ಒಬ್ಬ ವ್ಯಾಪಾರಿಯಾಗಿ ಜನಗಳ ಮಧ್ಯೆ ಒಂದು ರೆಸ್ಪೆಕ್ಟ್ ಅನ್ನು ಪಡೀತಾರೆ ಅಂದ್ರೆ ಒಂದು ಮರ್ಯಾದಸ್ಥರಾಗಿ ಜೀವನವನ್ನ ನಡೆಸ್ತಾರೆ ರಾಯಚೂರಿನ ಜಿಲ್ಲೆಯವರೇ ಆದಂತಹ ತಾರಾನಾಥ ಅವರು ಕೂಡ ನೋಡಿ ಏನು ರಾಯಚೂರಿನವರೇ ಆದಂತಹ ರಾಯಚೂರು ಜಿಲ್ಲೆಯ ರಾಯಚೂರಿನವರೇ ಆದಂತಹ ತಾರಾನಾಥ ಅವರು ಬಡವರ ಬಂಧುಗಳು ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿ ದುಡಿಯುತ್ತಾರೆ ಬಡವರು ಉದ್ಧಾರವಾಗಬೇಕಾದ್ರೆ ಮೊದಲು ಅವರ ಮಕ್ಕಳು ವಿದ್ಯಾವಂತರಾಗಬೇಕು ಈ ಮೂಲಕ ನೌಕರಿಗೆ ಸೇರಿ ಸುಖಕರ ಜೀವನವನ್ನು ನಡೆಸಬೇಕು ಅಂತ ತಾರಾನಾಥ ಅವರು ಹೇಳ್ತಾರೆ ತಾರ
आ मक्कळु चेन्नागि ओदि ओंदु नौकरिगे बर्तारे तारानाथ अवरु महाज्ञानिगळु दयाळुगळु धैर्यवंतरु परोपकारिगळु परर हितैषिगळु आत्मविश्वासिगळु आगिद्दरु तारानाथ अवरु ओब्ब महाज्ञानिगळु आगिद्दरु दयाळुगळु अंद्रे विशाल मनोभावन होंदिद्दंत व्यक्ति यारिगे ओंदु मोसवन्न माडबेकु अंत अवरु थिंक कूड माड्ता इल्लंते मक्कळु धैर्यवंतरु अवरु एंत कष्टकरवादंत